ಎಸ್, ಈಗ ಬಹಳಷ್ಟು ವಿಸ್ತಾರವಾಗಿ ವಿಷಯಗಳನ್ನ ತಿಳಿಸಿದಿರಿ. ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ, ಮಂಡ್ಯ ರಾಜಕಾರಣ, ದೇವೇಗೌಡರು ಲೆಕ್ಕಾಚಾರ ಏನು, ಕಾಂಗ್ರೆಸ್ಸು ಬಿ ಜೆ ಪಿಯವರ ತಂತ್ರಗಳಿಗೆ ನಿಮ್ಮ ಪ್ರತಿತಂತ್ರ ಏನು, ತಮ್ಮ ಮಾತಿನ ಶೈಲಿಯಲ್ಲಿ ಹೇಳಿದ್ರಿ. ಬಟ್ ಫಟಾಫಟ ವಿಚಾರಕ್ಕೆ ಬಂದಾಗ ದೇವೇಗೌಡರ ಬಗ್ಗೆ ತಾವೇನು ಹೇಳ್ತೀರಿ? ದೇವೇಗೌಡರೊಬ್ಬರು ಮಹಾನಾಯಕರು. ನಿಜವಾಗ್ಲೂ ಅಂತ ಮಹಾನಾಯಕರು ಈ ದೇಶ ಪಡೆದಿರೋದ ಪುಣ್ಯ ಅಂತದಕ್ಕಂತಂದ್ರೆ ಹೇಳಲಿಕ್ಕೆ ಬಯಸ್ತೀನಿ. ಕುಮಾರಸ್ವಾಮಿ ಅವರು ಒಂದು ರೀತಿ ತಾಯಿ ಹೃದಯ ಇರ್ತಕ್ಕಂಥ ಮನುಷ್ಯ, ಯಾವತ್ತೂ ಬಡವ್ರಿಗೆ ಒಳ್ಳೇದು ಮಾಡಬೇಕು ಅಂತಕ್ಕಂಥದ್ದನ್ನ ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡುವಂಥ ವ್ಯಕ್ತಿತ್ವ ಇರ್ತಕ್ಕಂಥವ್ರು. ಪ್ರಧಾನಿ ನರೇಂದ್ರ ಮೋದಿ ಬಗ್ಗೆ ತಾವು ಮಾತಾಡ್ತೀರಿ ಜಾಸ್ತಿ. ನರೇಂದ್ರ ಮೋದಿಯವರು ಒಬ್ಬ ದೊಡ್ಡ ನಾಯಕರೇ. ನಾನು ಅವ್ರ ಜೊತೆ 4 ವರ್ಷಗಳ ಕಾಲ ಲೋಕಸಭಾ ಸದಸ್ಯನಾಗಿ ಸಂಸತ್ತಲ್ಲಿ ಕೆಲಸ ಮಾಡಿದ್ದೀನಿ. ಅವ್ರದ್ದೇ ವ್ಯಕ್ತಿತ್ವ ಬೇರೆ. ಆದರೆ ಇವತ್ತು ಈ ರಾಜ್ಯ ಮಟ್ಟದ ಈ ಬಿಜೆಪಿ ನಾಯಕರುಗಳ ನಡವಳಿಕೆ ಎಲ್ಲೋ ಒಂಥರ ಎಲ್ಲೋ ಒಂದು ರೀತಿ ಅಂತರ್ನು ಮಂಕ್ ಮಾಡ್ತಾ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.